Hi students, myself Raghavendra Chhara, selection grade lecturer, Government Polytechnic, Chitradurga. Hi student, welcome to Department of Collegiate and Technical Education. The subject analog electronic circuits, that's ENC. Today we will discuss about the working of a phase locked loop and its applications. This is a seventh session of unit 4. Figure shows a block diagram of phase locked loop. What is a phase locked loop? A phase locked loop is a control system that will controls the output frequency depending upon the phase of the input. So that it is a control system that will control the output precisely. So that figure shows a block diagram of a phase locked loop. Here it consists of four important blocks: a phase detector, a low pass filter, an amplifier, and voltage controlled oscillator. Here the VCO is a key circuit of PLL. Here the output frequency from this PLL is compared with the input signal, so that it will generate the error signal that can be detected by the phase detector. If any change in the frequencies of output frequency and input frequency, that error signal is given to a low pass filter, and then it is given to an amplifier to amplify that signal to control the output frequency of this system. So that here the phase locked loop is a control system to maintain output constant by comparing the output and input signals. This PLL works in the working principle. It is a three stage. It passes through the three states. One is free running state, second one is capture state, and third one is the phase lock state. So that when the input is not applied, the PLL is said to be in free running state. When the input is not applied, the PLL is said to be in free running state. When the input is applied, the VCO frequency start changing and the PLL is said to be in capture mode. That is the second state of this PLL. The third state is when the VCO frequency continues to change until it equals to the input frequency, and PLL is then in the phase locked state. That is a third state. So that undergoes three states in the PLL. The first is free running state, the capture state, and phase lock state. Here the working of this PLL is explained by knowing the three states. See here students, now a PLL na block diagram idu. A PLL block diagram nalli ನಾಲ್ಕು ಫಂಕ್ಷನಲ್ ಯೂನಿಟ್ಸ್ ಇದ್ದಾವೆ ನೋಡ್ಕೊಳ್ಳಿ. ಫೇಸ್ ಡಿಟೆಕ್ಟರ್ ಇರುತ್ತೆ, ಲೋ ಪಾಸ್ ಫಿಲ್ಟರ್ ಇರುತ್ತೆ, ಆಂಪ್ಲಿಫೈಯರ್ ಇರುತ್ತೆ, ವೋಲ್ಟೇಜ್ ಕಂಟ್ರೋಲ್ಡ್ ಆಸಿಲೇಟರ್ ಇರುತ್ತೆ. ಇಲ್ಲೊಂದು ಔಟ್ಪುಟ್ ಇರುತ್ತೆ. ದಿಸ್ ಔಟ್ಪುಟ್ ಇಸ್ ಅ ವೋಲ್ಟೇಜ್. ದಟ್ ವೋಲ್ಟೇಜ್ ಈಸ್ ಏನು ಮಾಡುತ್ತೆ, ದಟ್ ವಿಲ್ ಕಂಟ್ರೋಲ್ ದ ವೋಲ್ಟೇಜ್ ಇಂದ ಫ್ರೀಕ್ವೆನ್ಸಿಯಾಗಿ ಕನ್ವರ್ಟ್ ಮಾಡುತ್ತೆ. ದಟ್ ಈಸ್ ಎ ಎಫ್ ನಾಟ್ ಇಸ್ ದ ಫ್ರೀಕ್ವೆನ್ಸಿ, ಔಟ್ಪುಟ್ ಈಸ್ ವಿ ನಾಟ್ ಇರುತ್ತೆ. ದಿಸ್ ಔಟ್ಪುಟ್ನ ಒಂದು ಫೇಸ್ ಡಿಟೆಕ್ಟರ್ ಕೊಡ್ತಾರೆ. ಇಲ್ಲಿ ಇನ್ಪುಟ್ ಅಪ್ಲೈ ಮಾಡ್ತಾರೆ, ದ ಇನ್ಪುಟ್ ಇಸ್ ವಿ ಎಸ್ ಅಂಡ್ ಎಫ್ ಎಸ್.
ಅದರ ಫ್ರೀಕ್ವೆನ್ಸಿ ಎಫ್ ಎಸ್ ಇವೆರಡು ಫ್ರೀಕ್ವೆನ್ಸಿನ ಏನು ಮಾಡ್ತದೆ ಈ ಫೇಸ್ ಡಿಟೆಕ್ಟರು ಡಿಟೆಕ್ಟ್ ಮಾಡಿ ಡಿಫ್ರೆನ್ಸ್ ಸಿಗ್ನಲ್ನ ಕೊಡುತ್ತೆ. ಆ ಡಿಫ್ರೆನ್ಸ್ ಸಿಗ್ನಲ್ ಏನಾದರೂ ಬಂದರೆ ಅವಾಗ ಅದನ್ನು ಲೋಪಾಸ್ ಫಿಲ್ಟರ್ಗೆ ಕಳಿಸುತ್ತೆ, ಆಮೇಲೆ ಅದನ್ನು ಆ್ಯಂಪ್ಲಿಫೈ ಮಾಡುತ್ತೆ. ಆ್ಯಂಪ್ಲಿಫೈ ಮಾಡಿ ಈಗ ಬರೋಂಥ ಔಟ್ಪುಟ್ನ ನಾವು ನೋಡಬೇಕಾಗುತ್ತೆ. ಇಲ್ಲಿ ಈ ಒಂದು ಕಂಟ್ರೋಲ್ ಸಿಸ್ಟಮ್ ಏನು ಮಾಡುತ್ತೆ ಅಂತಂದರೆ ದ ಔಟ್ಪುಟ್ ಈಸ್ ಕಾನ್ಸ್ಟೆಂಟ್ ಆಗಿರೋ ಥರ ನೋಡ್ಕೊಳುತ್ತೆ. ಹೆಂಗೆ ನೋಡ್ಕೊಳುತ್ತೆ ಅಂತಂದರೆ ಇಲ್ಲಿ ದ ಪಿ ಎಲ್ ಎಲ್ಲು ಮೂರು ಸ್ಟೇಜಲ್ಲಿ ವರ್ಕ್ ಮಾಡುತ್ತೆ. ಫಸ್ಟ್ಗೆ ವೆನ್ ದ ಇನ್ಪುಟ್ ಈಸ್ ನಾಟ್ ಅಪ್ಲೈಡ್, ಇನ್ಪುಟ್ ಅಪ್ಲೈ ಮಾಡಿಲ್ಲ ಅಂತಂದಾಗ ದ ಪಿ ಎಲ್ ಎಲ್ ಈಸ್ ಸೆಟ್ ಟು ಬಿ ಇನ್ ಫ್ರೀ ರನ್ನಿಂಗ್ ಸ್ಟೇಟ್, ಫ್ರೀ ರನ್ನಿಂಗ್ ಅಲ್ಲಿ ಇರುತ್ತೆ. ಅದೇ ರೀತಿ ವೆನ್ ದ ಇನ್ಪುಟ್ ಅಪ್ಲೈ ಮಾಡಿದಾಗ ದ ವಿ ಸಿ ಯು ಫ್ರೀಕ್ವೆನ್ಸಿ ಸ್ಟಾರ್ಟ್ ಚೇಂಜ್ ಆಗ್ತಾ ಸ್ಟಾರ್ಟ್ ಆಗುತ್ತೆ, ಆವಾಗ ಅದನ್ನು ಕ್ಯಾಪ್ಚರ್ ಮೋಡ್ ಅಂತ ಕರೀತಾರೆ. ಥರ್ಡ್ ಒನ್, ದ ವಿ ಸಿ ಯು ಫ್ರೀಕ್ವೆನ್ಸಿ ಕಂಟಿನ್ಯೂಸ್ ಟು ಚೇಂಜ್ ಅಂಟಿಲ್ ಇಟ್ ಈಕ್ವಲ್ಸ್ ಟು ದ ಇನ್ಪುಟ್ ಫ್ರೀಕ್ವೆನ್ಸಿ ಆದಾಗ ದಟ್ ಪಿ ಎಲ್ ಈಗ ಲಾ ಫೇಸ್ ಲಾಕ್ಡ್ ಸ್ಟೇಟಲ್ಲಿ ಇರುತ್ತೆ. ಈ ಫೇಸ್ ಲಾಕ್ಡ್ ಸ್ಟೇಟಲ್ಲಿ ಇದ್ದಾಗ ಔಟ್ಪುಟ್ ಮತ್ತು ಇನ್ಪುಟ್ ಎರಡೂ ಕಾನ್ ಸೇಮ್ ಇರುತ್ತೆ, ಆವಾಗ ನಿಮಗೆ ಏನು ಚೇಂಜಸ್ಸು ಇರೋದಿಲ್ಲ. ದೇರ್ಫೋರ್ ಈ ಪಿ ಎಲ್ ಎಲ್ ಏನು ಮಾಡುತ್ತೆ ಅಂದರೆ ಔಟ್ಪುಟ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕೆ ಇಲ್ಲಿ ಅವಕಾಶ ಇರಲ್ಲ. ಈ ಸಿಸ್ಟಮ್ನಿಂದ ನಾವು ಕಂಟ್ರೋಲ್ ಮಾಡಿಬಿಟ್ಟು ಕಡಿಮೆ ಆದರೆ ಔಟ್ಪುಟ್ಟು ಜಾಸ್ತಿ ಮಾಡ್ಕೊಳತ್ತೆ, ಜಾಸ್ತಿ ಇದ್ದರೆ ಕಡಿಮೆ ಮಾಡ್ಕೊಳ್ಳೋದೇ ಡಿಪೆಂಡಿಂಗ್ ಅಪ್ ಆನ್ ದ ಇನ್ಪುಟ್ ಸಿಗ್ನಲ್. ಈಗ ಇನ್ಪುಟ್ ಸಿಗ್ನಲ್ 1 ವೋಲ್ಟ್ ಇದೆ ಅಂದ್ಕೊಳ್ರಿ, ಔಟ್ಪುಟ್ ಸಿಗ್ನಲ್ 1 ವೋಲ್ಟೇ ಇರಬೇಕು. ಫಾರ್ ಎಕ್ಸಾಂಪಲ್ ಬಿಲೋ ಆಯ್ತು ಅಂದ್ಕೊಳ್ರಿ, ಬಿಲೋ ಆದರೆ ಏನು ಮಾಡುತ್ತೆ ದಿಸ್ ಫೇಸ್ ಡಿಟೆಕ್ಟ್ರ್ ಎರರ್ ಸಿಗ್ನಲ್ ಕೊಟ್ಟು ಆ ಎರರ್ ಸಿಗ್ನಲ್ನ ಇನ್ಕ್ರೀಸ್ ಮಾಡ್ಕೊಂಡು ಆವಾಗ ಔಟ್ಪುಟ್ ಏನಾಗುತ್ತೆ 0.5 ಇರೋದು 1 ವೋಲ್ಟ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಔಟ್ಪುಟ್ಟು 1.5 ಇದೆ, ಇನ್ಪುಟ್ 1 ವೋಲ್ಟ್ಸ್ ಇದೆ ಅಂದ್ಕೊಳ್ರಿ, ಅವಾಗ ಏನಾಗುತ್ತೆ ಅಗೇನ್ ಇಲ್ಲಿ 1.5 ವೋಲ್ಟ್ಸ್ ಇದೆ, ಇಲ್ಲಿ 1 ವೋಲ್ಟ್ಸ್ ಇದೆ, ಈಗ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಜಾಸ್ತಿ ಆದಾಗ ಅಗೇನ್ ವೋಲ್ಟೇಜ್ ಕಂಟ್ರೋಲ್ ಆಸಿಲೇಟ್ರು ಔಟ್ಪುಟ್ನ ಫ್ರೀಕ್ವೆನ್ಸಿ ಕೊಡುತ್ತೆ. ಈ ಫ್ರೀಕ್ವೆನ್ಸಿ ಈ ಫ್ರೀಕ್ವೆನ್ಸಿ ಮತ್ತೆ ಫೇಸ್ ಡಿಟೆಕ್ಟ್ ಆಗಿ ಇಲ್ಲಿ ಎರರ್ ಸಿಗ್ನಲ್ ಬರುತ್ತೆ. ಈ ಎರರ್ ಸಿಗ್ನಲ್ ಹೆಂಗಿರುತ್ತೆ ಅಂದರೆ ನೆಗೆಟಿವ್ನಲ್ಲಿರುತ್ತೆ, ದೇರ್ ಫೋರ್ ಔಟ್ಪುಟ್ನ ಏನು ಮಾಡುತ್ತೆ ಅದು ಕಡಿಮೆ ಮಾಡುತ್ತೆ, 1.5 ವೋಲ್ಟ್ಸಿಂದ 1ಗೆ ವಾಪಸ್ ತರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಇನ್ಪುಟ್ ಫ್ರೀಕ್ವೆನ್ಸಿ ಮತ್ತು ವೋಲ್ಟೇಜ್ ಆಸಿಲೇಟರ್ ಕಂಟ್ರೋಲರ್ ಫ್ರೀಕ್ವೆನ್ಸಿನೂ ಸೇಮ್ ಇದ್ದರೆ, ಎರಡೂ ಸೇಮ್ ಇದ್ದರೆ ಆಟೋಮೆಟಿಕಲಿ ಏನು ಮಾಡುತ್ತೆ ಫೇಸ್ ಡಿಟೆಕ್ಟ್ರು ಡಿಫ್ರೆನ್ಸ್ ವೋಲ್ಟೇಜೇ ಕೊಡಲ್ಲ. ಸೊ ದಟ್ ಇಲ್ಲಿ ಯಾವುದೇ ಸಿಗ್ನಲ್ಲು ಇಲ್ಲಿಂದ ಇದು ಮಾಡಲ್ಲ, ಅಂದರೆ ಹೆಚ್ಚಿಗೆನೂ ಮಾಡಲ್ಲ ಕಡಿಮೆನೂ ಮಾಡಲ್ಲ. ದೇರ್ಫೋರ್ ಔಟ್ಪುಟ್ ಏನಾಗಿರುತ್ತೆ ಈಕ್ವಲ್ ಟು ಇನ್ಪುಟ್ ಇರುತ್ತೆ. ಈ ರೀತಿ ಒಂದು ಕಂಟ್ರೋಲ್ ಸಿಸ್ಟಮ್ನ ನಾವು ಫೇಸ್ ಲಾಕ್ಡ್ ಲೂಪ್ ಅಂತ ನಾವು ಕರಿತೀವಿ. ನೋಡಿ ಅಪ್ಲಿಕೇಶನ್ಸ್ ಆಫ್ ಪಿ ಎಲ್ ಎಲ್. ನಾವು ಪಿ ಎಲ್ ಎಲ್ನ ಎಲ್ಲೆಲ್ಲಿ ನಾವು ಯಾವ್ಯಾವ ಒಂದು ಇದರಲ್ಲಿ ಯೂಸ್ ಮಾಡ್ತೀವಿ ಅಂತ, ದಿಸ್ ಪಿ ಎಲ್ ಎಲ್ ಯೂಸ್ಡ್ ಆಸ್ ಎ ಫ್ರೀಕ್ವೆನ್ಸಿ ಮಲ್ಟಿಪ್ಲೇಯರ್ನಾಗಿ ಯೂಸ್ ಮಾಡ್ತೀವಿ. ಫ್ರೀಕ್ವೆನ್ಸಿ ಮಲ್ಟಿಪ್ಲೇಯರ್ ಅಂದರೆ ನಮಗೆ ಫ್ರೀಕ್ವೆನ್ಸಿ ಯಾವುದೋ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ಅದರ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಒಳಗೆ ಮಲ್ಟಿಪ್ಲೇಯರ್ ಆಗಬೇಕಿರುತ್ತೆ. 4 ಟೈಮ್ಸು 2 ಟೈಮ್ಸು 3 ಟೈಮ್ಸ್ ಫ್ರೀಕ್ವೆನ್ಸಿ ಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ನಾವು ಈ ಒಂದು ಫ್ರೀಕ್ವೆನ್ಸಿ ಮಲ್ಟಿಪ್ಲೇಯರ್ನಾಗಿ ನಾವು ಪಿ ಎಲ್ ಎಲ್ ಸಿಸ್ಟಮ್ನಲ್ಲಿ ಯೂಸ್ ಮಾಡುತ್ತೀವಿ. ಆ್ಯಸ್ ಎ ಎಮ್ ಡಿಟೆಕ್ಟರ್, ಎ ಎಮ್ ಡಿಟೆಕ್ಟರ್, ಡಿಟೆಕ್ಟರ್ ಮೀನ್ಸ್ ಡಿ ಮಾಡ್ಯುಲೇಟರ್. ಓಕೆ, ಇಲ್ಲಿ ಆ್ಯಂಪ್ಲಿಟ್ಯೂಡ್ ಮಾಡ್ಯುಲೇಷನ್ ಮಾಡೋದನ್ನ ಮಾಡ್ಯುಲೇಟೆಡ್ ಡಿಟೆಕ್ಟರ್ಲಿ ಡಿ ಮಾಡ್ಯುಲೇಷನ್ ಮಾಡಬೇಕಾದ್ರೆ ಅಲ್ಲೂ ಕೂಡ ನಾವು ಪಿ ಎಲ್ ಎಲ್ ಅನ್ನ ಕಾನ್ಸೆಪ್ಟ್ನ ಯೂಸ್ ಮಾಡ್ತೀವಿ. ಅದೇ ರೀತಿ ಯೂಸ್ಡ್ ಆ್ಯಸ್ ಎಫ್ ಎಮ್ ಡಿಟೆಕ್ಟರ್ ಆಗಿನೂ ಯೂಸ್ ಮಾಡ್ತೀವಿ. ಫ್ರೀಕ್ವೆನ್ಸಿ ಮಾಡ್ಯುಲೇಷನ್ ಡಿಟೆಕ್ಟರ್ ಆಗಿನೂ ಡಿ ಮಾಡ್ಯುಲೇಟರ್ ಸರ್ಕ್ಯೂಟ್ನಲ್ಲೂ ಕೂಡ ದಿಸ್ ಪಿ ಎಲ್ ಎಲ್ ಯೂಸ್ ಆಗಿರುತ್ತೆ. ಅದೇ ರೀತಿ ಆ್ಯಸ್ ಎ ಫ್ರೀಕ್ವೆನ್ಸಿ ಸಿಂಥಸೈಸರ್, ಫ್ರೀಕ್ವೆನ್ಸಿ ಸಿಂಥಸೈಸರ್ ಫ್ರೀಕ್ವೆನ್ಸಿನ ಸಿಂಥಸೈಸ್ ಮಾಡಬೇಕಾದ್ರೂ ಕೂಡ ದ ಪಿ ಎಲ್ ಎಲ್ ಸರ್ಕ್ಯೂಟ್ಸ್ನ ನಾವು ಯೂಸ್ ಮಾಡಿರ್ತೀವಿ ಅಪ್ಲಿಕೇಶನ್ಸ್ ಇದು. ಅದೇ ರೀತಿ ಯೂಸ್ಡ್ ಆ್ಯಸ್ ಎಫ್ ಎಸ್ ಕೆ ಡಿ ಮಾಡ್ಯುಲೇಟರ್. ಎಫ್ ಎಸ್ ಕೆ ಅಂದರೆ ಫ್ರೀಕ್ವೆನ್ಸಿ ಶಿಫ್ಟ್ ಕೀ. ಈ ಒಂದು ಟೆಕ್ನಿಕ್ನಲ್ಲೂ ಕೂಡ ಡಿ ಮಾಡ್ಯುಲೇಟರ್ಗೆ ದಿಸ್ ಪಿ ಎಲ್ ಎಲ್ನ ಅಪ್ಲಿಕೇಶನ್ ಇರುತ್ತೆ. ನೆಕ್ಸ್ಟ್ ಆ್ಯಸ್ ಎ ಫ್ರೀಕ್ವೆನ್ಸಿ ಟ್ರಾನ್ಸ್ಲೇಟರ್, ಫ್ರೀಕ್ವೆನ್ಸಿ ಟ್ರಾನ್ಸ್ಲೇಟರ್ಸ್ ಫ್ರೀಕ್ವೆನ್ಸಿನ ಒಂದು ಫ್ರೀಕ್ವೆನ್ಸಿಯಿಂದ ಇನ್ನೊಂದು ಫ್ರೀಕ್ವೆನ್ಸಿಗೆ ಕನ್ವರ್ಟ್ ಮಾಡೋದನ್ನ ಅಥವಾ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೂ ದಿಸ್ ಪಿ ಎಲ್ ಎಲ್ನ ಯೂಸ್ ಮಾಡಿರ್ತೀವಿ. ದೇರ್ಫೋರ್ ದೀಸ್ ಆರ್ ದಿ ಸಮ್ ಇಂಪಾರ್ಟೆಂಟ್ಸ್ ಅಪ್ಲಿಕೇಶನ್ಸ್ ಆಫ್ ದ ಪಿ ಎಲ್ ಎಲ್ ಫೇಸ್ಡ್ ಲಾಕ್ಡ್ ಲೂಪ್ ಅಂತ ಕರೀತಾರೆ. ಇಲ್ಲಿ ದೀಸ್ ಫ್ರೀಕ್ವೆನ್ಸಿ ಮಲ್ಟಿಪ್ಲೈಯರ್, ಎ ಎಮ್ ಡಿಟೆಕ್ಟರ್, ಎಫ್ ಎಮ್ ಡಿಟೆಕ್ಟರ್,
frequency synthesizer and FSK demodulator frequency translator agi this PLL na navu use martivi. Nodi students, today navu PLL na working nodkondi working yav riti irutte block diagram nalli nodidvi. Working block diagram nalage this is block diagram of PLL. This PLL important units yav yav ಒಂದು ಯೂನಿಟ್ ಬಂದು ಯಾವ್ಯಾವ ಏನೇನು ಮಾಡ್ತೇವೆ ಅಂತ ತಿಳ್ಕೊಂಡ್ವಿ, ಮತ್ತು ಯಾವ್ಯಾವ ಸ್ಟೇಜಸ್ಸಲ್ಲಿ ಆಪ್ರೇಟ್ ಆಗುತ್ತೆ ಪಿ ಎಲ್ ಎಲ್ ಅಂತಲೂ ತಿಳ್ಕೊಂಡ್ವಿ. ಫ್ರೀ ರನ್ನಿಂಗ್ ಸ್ಟೇಟಲ್ಲಿ ಇರುತ್ತೆ ಮತ್ತು ಕ್ಯಾಪ್ಚರ್ ಮೋಡ್ ಅಂತ ಕರೀತಾರೆ, ಫೇಸ್ ಲಾಕ್ಡ್ ಸ್ಟೇಟ್ ಅಂತಲೂ ಕರೀತಾರೆ. ಈ ಮೂರು ಸ್ಟೇಟಲ್ಲಿ ಯಾವ ರೀತಿ ಇದಿರುತ್ತೆ ಅಂತ ನಾವು ನೋಡಿದ್ವಿ, ಯಾವಾಗ ಅದು ಅಂತ ನೋಡಿದ್ವಿ. ನೆಕ್ಸ್ಟ್ ದಿಸ್ ಸೆಷನ್ನಲ್ಲಿ ಪಿ ಎಲ್ ಎಲ್ ಮತ್ತು PLL ನ ಅಪ್ಲಿಕೇಶನ್ಸ್ ನ ನೋಡಿದ್ವಿ. ಈಗ ನಾವು ಮಲ್ಟಿಪಲ್ ಚಾಯ್ಸ್ ಕ್ವೆಶ್ಚನ್ಸ್ ನ ನೋಡೋಣ. ಈ ಒಂದು ಟಾಪಿಕ್ ನ ಕವರ್ ಮಾಡಿದಲ್ಲ, ಆ ಒಂದು ಟಾಪಿಕ್ ಮೇಲೆ ಯಾವ್ಯಾವ ಮಲ್ಟಿಪಲ್ ಚಾಯ್ಸ್ ಕ್ವೆಶ್ಚನ್ಸ್ ನ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಅಂತ. ನಾ ದ ಫಸ್ಟ್ ಕ್ವೆಶ್ಚನ್, ಫ್ರೀ ರನ್ನಿಂಗ್ ಮಲ್ಟಿ ವೈಬ್ರೇಟರ್ ಈಸ್ ಆಲ್ಸೋ ಕಾಲ್ಡ್ ಆಸ್. ಫ್ರೀ ರನ್ನಿಂಗ್ ಮಲ್ಟಿ ವೈಬ್ರೇಟರ್ ಈಸ್ ಆಲ್ಸೋ ಕಾಲ್ಡ್ ಆಸ್. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟನೆ, ಸ್ಟೇಬಲ್ ಮಲ್ಟಿ ವೈಬ್ರೇಟರ್, ವೋಲ್ಟೇಜ್ ಕಂಟ್ರೋಲ್ ಆಸೊಲೇಟರ್, ಸ್ಕ್ವೇರ್ ವೇವ್ ಆಸೊಲೇಟರ್ ಆ್ಯಂಡ್ ಫೇಸ್ ಸ್ಟ್ರಕ್ಚರ್ ಅಂತ ಕೊಟ್ಟಿದ್ದಾರೆ. ಈ ನಾಲ್ಕರಲ್ಲಿ ಈ ಒಂದು ಕ್ವಶನ್ಗೆ ಆನ್ಸರ್ ಯಾವುದು ಅಂದರೆ, ಫ್ರೀ ರನ್ನಿಂಗ್ ಮಲ್ಟಿ ವೈಬ್ರೇಟರ್ ಅಂದರೆ ಸ್ಟೇಬಲ್ ಮಲ್ಟಿ ವೈಬ್ರೇಟರ್ನ ಅದನ್ನು ಕರೆಯಲ್ಲ, ಸ್ಕ್ವೇರ್ ವೇವ್ ಆಸೊಲೇಟರ್ನ ಆ ಹೆಸರಿಂದ ಕರೆಯಲ್ಲ, ಪಲ್ಸ್ ಸ್ಟ್ರಕ್ಚರ್ನು ಆ ಹೆಸರಿಂದ ಕರೆಯಲ್ಲ. ಈ ವೋಲ್ಟೇಜ್ ಕಂಟ್ರೋಲ್ ಆಸೊಲೇಟರ್ನ ನಾವು ಫ್ರೀ ರನ್ನಿಂಗ್ ಮಲ್ಟಿ ವೈಬ್ರೇಟರ್ ಅಂತ ಕರಿತೀವಿ. ಇದಕ್ಕೆ ಆನ್ಸರ್ ಯಾವುದು? ಅಟ್ ಈಸ್ ಎ ಆನ್ಸರ್ ಈಸ್ ಬಿ, ದಟ್ ಈಸ್ ಫ್ರೀ ರನ್ನಿಂಗ್ ಮಲ್ಟಿ ವೈಬ್ರೇಟರ್ ಆಪರೇಟ್ಸ್ ಅಟ್ ಎ ಫ್ರೀಕ್ವೆನ್ಸಿ ವಿಚ್ ಈಸ್ ಡಿಟರ್ಮೈನ್ಡ್ ಬೈ ಆನ್ ಎಕ್ಸ್ಟರ್ನಲ್ ರನ್ನಿಂಗ್ ಕೆಪಾಸಿಟರ್ ಆ್ಯಂಡ್ ಎ ರೆಜಿಸ್ಟರ್ ಆನ್ ಅಪ್ಲೈಯಿಂಗ್ ಎ ಡಿ ಸಿ ಕಂಟ್ರೋಲ್ ವೋಲ್ಟೇಜ್ ದ ಫ್ರೀಕ್ವೆನ್ಸಿ ಕ್ಯಾನ್ ಬಿ ಶಿಫ್ಟೆಡ್ ಆನ್ ಐದರ್ ಸೈಡ್ಸ್ ದಿಸ್ ಫ್ರೀಕ್ವೆನ್ಸಿ ಡಿವಿಯೇಷನ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಡಿ ಸಿ ಕಂಟ್ರೋಲ್ ವೋಲ್ಟೇಜ್ ಆ್ಯಂಡ್ ಹೆನ್ಸ್ ಇಟ್ ಈಸ್ ಕಾಲ್ಡ್ ಆಸ್ ಎ ವೋಲ್ಟೇಜ್ ಕಂಟ್ರೋಲ್ಡ್ ಆಸೊಲೇಟರ್ ಅಂತ ಕರೀತಾರೆ. ದ ಸೆಕೆಂಡ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕ್ವಶನ್ ಈಸ್, ದ ಔಟ್ಪುಟ್ ವೋಲ್ಟೇಜ್ ಆಫ್ ಫೇಸ್ ಡಿಟೆಕ್ಟರ್ ಈಸ್. ನೋಡಿದ್ರಲ್ಲ ಬ್ಲಾಕ್ ಡಯಾಗ್ರಾಮು, ಆ ಬ್ಲಾಕ್ ಡಯಾಗ್ರಾಮ್ನಲ್ಲಿ ಔಟ್ಪುಟ್ ವೋಲ್ಟೇಜ್ ಆಫ್ ಫೇಸ್ ಡಿಟೆಕ್ಟರ್ ಏನದು? ಫೇಸ್ ವೋಲ್ಟೇಜಾ, ಫ್ರೀ ರನ್ನಿಂಗ್ ವೋಲ್ಟೇಜಾ, ಎರರ್ ವೋಲ್ಟೇಜಾ, ನನ್ ಆಫ್ ದ ಮೆನ್ಷನ್ಡ್. ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ದ ಫೇಸ್ ಡಿಟೆಕ್ಟರ್ ಔಟ್ಪುಟ್ ಈಸ್ ಎ ಎರರ್ ವೋಲ್ಟೇಜ್ ಬರುತ್ತೆ. ಡಿಪೆಂಡಿಂಗ್ ಅಪ್ ಆನ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ಔಟ್ಪುಟ್ ಫ್ರೀಕ್ವೆನ್ಸಿ ಆ್ಯಂಡ್ ಇನ್ಪುಟ್ ಫ್ರೀಕ್ವೆನ್ಸಿ ದ ಎರರ್ ವೋಲ್ಟೇಜ್ ಈಸ್ ಜನರೇಟೆಡ್. ಸೊ ದಟ್ ಹಿಯರ್ ದ ಎರರ್ ವೋಲ್ಟೇಜು ಔಟ್ಪುಟ್ ಆಫ್ ದ ಫೇಸ್ ಡಿಟೆಕ್ಟರ್ ಇರ್ತದೆ. ದೇರ್ಫೋರ್ ಈ ಕ್ವಶನ್ಗೆ ನೀವು ಆನ್ಸರ್ ಏನು ಅಂತಂದರೆ, ದ ಆನ್ಸರ್ ಈಸ್ ಕ್ವಶನ್ ಆನ್ಸರ್ ಈಸ್ ಸಿ, ದ ಫೇಸ್ ಡಿಟೆಕ್ಟರ್ ಕಂಪೇರ್ಸ್ ದ ಇನ್ಪುಟ್ ಫ್ರೀಕ್ವೆನ್ಸಿ ವಿತ್ ದ ಫೀಡ್ಬ್ಯಾಕ್ ಫ್ರೀಕ್ವೆನ್ಸಿ ಆ್ಯಂಡ್ ಪ್ರೊಡ್ಯೂಸಸ್ ಎ ಔಟ್ಪುಟ್ ಡಿ ಸಿ ವೋಲ್ಟೇಜ್ ಈಸ್ ಕಾ ವಿಚ್ ಈಸ್ ಕಾಲ್ಡ್ ಆ್ಯಸ್ ಎ ಎರರ್ ವೋಲ್ಟೇಜ್. ಸೊ ಫೋರ್ ಸೆಕೆಂಡಿಗೆ ಆನ್ಸರ್ ಯಾವುದು? ಸಿ, ಇಟ್ಸ್ ಎ ಎರರ್ ವೋಲ್ಟೇಜ್. ಥರ್ಡ್ ಒನ್, ಅಟ್ ವಿಚ್ ಸ್ಟೇಟ್ ದ ಫೇಸ್ ಲಾಕ್ಡ್ ಲೂಪ್ ಟ್ರ್ಯಾಕ್ಸ್ ಎನಿ ಚೇಂಜ್ ಇನ್ ಇನ್ಪುಟ್ ಫ್ರೀಕ್ವೆನ್ಸಿ. ಯಾವ ಒಂದು ಫೇಸ್ನಲ್ಲಿ ಫ್ರೀಕ್ವೆನ್ಸಿನ ಚೇಂಜ್ ಮಾಡುತ್ತೆ, ಟ್ರ್ಯಾಕ್ ಮಾಡ್ತಾ ಇರುತ್ತೆ? ಫ್ರೀ ರನ್ನಿಂಗ್ ಸ್ಟೇಟ್ ಅಲ್ಲ, ಅಥವಾ ಕ್ಯಾಪ್ಚರ್ ಸ್ಟೇಟ್ ಅಲ್ಲ, ಅಥವಾ ಫೇಸ್ ಲಾಕ್ಡ್ ಸ್ಟೇಟ್ ಅಲ್ಲ, ಅಥವಾ ಆಲ್ ಆಫ್ ದ ಮೆನ್ಷನ್ಡ್. ಇವಾಗ ಇಲ್ಲಿ ತ್ರೀ ಸ್ಟೇಟಸ್ ಇರುತ್ತೆ, ಒಂದು ಫ್ರೀ ರನ್ನಿಂಗ್ ಸ್ಟೇಟು, ಕ್ಯಾಪ್ಚರ್ ಸ್ಟೇಟು ಮತ್ತು ಫೇಸ್ ಲಾಕ್ಡ್ ಸ್ಟೇಟ್. ನಿಮಗೆ ಫ್ರೀ ರನ್ನಿಂಗ್ ಸ್ಟೇಟ್ ಅಂದರೆ ಇನ್ಪುಟ್ ಅಪ್ಲೈ ಮಾಡೇ ಇರಲ್ಲ, ಆವಾಗ ದ ಪಿ ಎಲ್ ಎಲ್ ವರ್ಕ್ಸ್ ಇನ್ ದ ಫ್ರೀ ರನ್ನಿಂಗ್ ಅಂತ ಹೇಳ್ತಾರೆ. ಫೇಸ್ ಲಾಕ್ ಅಂತಂದರೆ ಒಂದು ಆಸಿಲೇಟರ್ ಏನಾಗುತ್ತೆ, ವೇರಿಯೇಷನ್ ಫ್ರೀಕ್ವೆನ್ಸಿ ವೇರಿಯೇಷನ್ ಮಾಡ್ತಾ ಹೋಗಿ ನನ್ನ ಈಕ್ವಲ್ ಆದಾಗ ದ ಫೇಸ್ ಲಾಕ್ ಆಗುತ್ತೆ. ಈ ಒಂದು ಆನ್ಸರಲ್ಲಿ, ಈ ಒಂದು ಕ್ವಶನಲ್ಲಿ, ಅಟ್ ವಿಚ್ ಸ್ಟೇಟ್ ದ ಫೇಸ್ ಲಾಕ್ ಲುಕ್ ಟ್ರ್ಯಾಕ್ಸ್ ಅಂದರೆ ಇನ್ಕ್ರೀಸ್ ಆಗ್ತಾ ಇರುತ್ತೆ, ಚೇಂಜ್ ಆಗ್ತಾ ಇರುತ್ತೆ ಅಂತಾರೆ, ದಟ್ ಈಸ್ ಕಾಲ್ಡ್ ಎಸ್ ಎ ಕ್ಯಾಪ್ಚರ್ ಸ್ಟೇಟ್ ಅಂತ ಕರೀತಾರೆ. ದೇರ್ಫೋರ್ ದಿಸ್ ಎಮ್ ಸಿ ಕ್ಯೂಗೆ ಆನ್ಸರ್ ಈಸ್ ಬಿ, ದಟ್ ಈಸ್ ಕಾಲ್ಡ್ ಎಸ್ ಎ ಕ್ಯಾಪ್ಚರ್ ಸ್ಟೇಟ್. ನೋಡಿ ಎಕ್ಸ್ಪ್ಲೇಷನ್. ದ ಥರ್ಡ್ ಕ್ವಶನ್ ಆನ್ಸರ್ ಈಸ್ ಸಿ, ಇನ್ ದ ಫೇಸ್ ಲಾಕ್ಡ್ ದ ಔಟ್ಪುಟ್ ಫ್ರೀಕ್ವೆನ್ಸಿ ಈಸ್ ಎಕ್ಸಾಕ್ಟ್ಲಿ ಸೇಮ್ ಆಸ್ ದ ಇನ್ಪುಟ್ ಸಿಗ್ನಲ್ ಫ್ರೀಕ್ವೆನ್ಸಿ. ಸೊ ದಟ್ ದ ಸರ್ಕ್ಯೂಟ್ ಟ್ರ್ಯಾಕ್ಸ್ ಎನಿ ಚೇಂಜ್ ಇನ್ ದ ಇನ್ಪುಟ್ ಫ್ರೀಕ್ವೆನ್ಸಿ ಥ್ರೋ ದ ಥ್ರೋ ಇಟ್ಸ್ ರಿಪೀಟೇಟಿವ್ ಆ್ಯಕ್ಷನ್, ರಿಪೀಟೇಟಿವ್ ಆ್ಯಕ್ಷನ್. ಸೊ ದಟ್ ಹಿಯರ್ ದ ಆನ್ಸರ್ ಈಸ್
3 ಸಿ ಇದೆ ನೋಡಿ ಫೇಸ್ ಲಾಕ್ಡ್ ಸ್ಟೇಟಲ್ಲಿರುತ್ತೆ ಅವಾಗ ಟ್ರ್ಯಾಕ್ ಮಾಡಿ ಅವಾಗ ಏನಾಗುತ್ತೆ ಯಾವ ಒಂದು ಫ್ರೀಕ್ವೆನ್ಸಿಗೆ ಅಥವಾ ಅದೊಂದು ಔಟ್ಪುಟ್ಗೆ ಕರೆಕ್ಟಾಗಿ ಪ್ರೊಡ್ಯೂಸ್ ಏನು ಔಟ್ಪುಟ್ ಈಸ್ ಈಕ್ವಲ್ ಟು ದ ಇನ್ಪುಟ್ ಸ್ಟೇಟಲ್ಲಿ ಇರುತ್ತೆ ನೆಕ್ಸ್ಟ್ ಕ್ವೆಶನ್ ವಾಟ್ ಈಸ್ ದ ಫಂಕ್ಷನ್ ಆಫ್ ಲೋ ಪಾಸ್ ಫಿಲ್ಟರ್ ಇನ್ ಫೇಸ್ ಲಾಕ್ಡ್ ಲೂಪ್ ದ ಬ್ಲಾಕ್ ಡಯಾಗ್ರಾಮಲ್ಲಿ ನೋಡಿದ್ವಿ ಇಟ್ ಕನ್ಸಿಸ್ಟ್ ಆಫ್ ಎ ಫೇಸ್ ಡಿಟೆಕ್ಟರ್ ಇರುತ್ತೆ ಲೋ ಪಾಸ್ ಫಿಲ್ಟರ್ ಇರುತ್ತೆ ಆ್ಯಂಡ್ ಆಂಪ್ಲಿಫೈರ್ ಇರುತ್ತೆ ಮತ್ತು ವಿಸುಒ ಇರ್ತವೆ ಇಲ್ಲಿ ಯೂಸ್ ಮಾಡೋಂಥ ಲೋ ಪಾಸ್ ಫಿಲ್ಟರ್ ಯಾವ ಒಂದು ಫಂಕ್ಷನ್ನು ಮಾಡುತ್ತೆ ಅಂತ ಇಂಪ್ರೂವ್ಸ್ ದ ಲೋ ಫ್ರೀಕ್ವೆನ್ಸಿ ನಾಯ್ಸ ಅಥವಾ ರಿಮೂವ್ಸ್ ದ ಹೈ ಫ್ರೀಕ್ವೆನ್ಸಿ ನಾಯ್ಸ ಟ್ರ್ಯಾಕ್ಸ್ ದ ವೋಲ್ಟೇಜ್ ಚೇಂಜಸ್ಸ ಅಥವಾ ಚೇಂಜಸ್ ದ ಇನ್ಪುಟ್ ಫ್ರೀಕ್ವೆನ್ಸಿನ ಇಲ್ಲಿ ಏನು ಮಾಡುತ್ತೆ ಅಂದರೆ ದಿಸ್ ಕ್ವಶನ್ಗೆ ಆನ್ಸರ್ ಯಾವುದು ಅಂತಂದರೆ ಅಟ್ ಈಸ್ ದ ಬಿ ಸೊ ದಟ್ ದ ಔಟ್ಪುಟ್ ವೋಲ್ಟೇಜ್ ಆಫ್ ಎ ಫೇಸ್ ಡಿಟೆಕ್ಟರ್ ಇಸ್ ಎ ಡಿ ಸಿ ವೋಲ್ಟೇಜ್ ಆ್ಯಂಡ್ ಈಸ್ ಆಫನ್ ರೆಫರ್ಡ್ ಟು ಆ್ಯಸ್ ಎರರ್ ವೋಲ್ಟೇಜ್ ದಿಸ್ ಔಟ್ಪುಟ್ ವೋಲ್ಟೇಜ್ ಇಸ್ ಅಪ್ಲೈಡ್ ಟು ಲೋ ಪಾಸ್ ಫಿಲ್ಟರ್ ವಿಚ್ ರಿಮೂವ್ಸ್ ದ ಹೈ ಫ್ರೀಕ್ವೆನ್ಸಿ ನಾಯ್ಸ್ ಆ್ಯಂಡ್ ಪ್ರೊಡ್ಯೂಸಸ್ ಎ ಡಿ ಸಿ ವೋಲ್ಟೇಜ್ನ ಪ್ರೊಡ್ಯೂಸ್ ಮಾಡುತ್ತೆ ದರ್ಫೋರ್ ಇದಕ್ಕೆ ಆನ್ಸರ್ ಯಾವುದು ಅಂತಂದರೆ ಅಟ್ ಈಸ್ ಎ ಆನ್ಸರ್ ಬಿ ರಿಮೂವ್ಸ್ ದ ಹೈ ಫ್ರೀಕ್ವೆನ್ಸಿ ನಾಯ್ಸ್ ಟುಡೇಸ್ ಈ ಟಾಪಿಕಲ್ಲಿ ಎಕ್ಸಾಮ್ನಲ್ಲಿ ಡಿಸ್ಕ್ರಿಪ್ಟಿವ್ ಕ್ವೆಶನ್ಸ್ ಯಾವಾಗ ಕೇಳ್ತಾರೆ ಅಂದರೆ ಎಕ್ಸ್ಪ್ಲೈನ್ ದ ಬ್ಲಾಕ್ ಡಯಾಗ್ರಾಮ್ ಆಫ್ ಪಿ ಎಲ್ ಎಲ್ ಅಂತ ಕೇಳ್ತಾರೆ ನೀವು ಬ್ಲಾಕ್ ನೀಟ್ ಬ್ಲಾಕ್ ಡಯಾಗ್ರಾಮ್ ಬರೆದು ಈಚ್ ಬ್ಲಾಕ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಬೇಕು ಮತ್ತು ಅದು ವರ್ಕಿಂಗ್ ಯಾವ ರೀತಿ ಅಟ್ ಈಸ್ ಅ ಇನ್ಪುಟ್ ಕೊಟ್ಟಾಗ ಫಸ್ಟ್ ಯಾವ ಸ್ಟೇಟಲ್ಲಿ ಇರುತ್ತೆ ಮೂರು ಸ್ಟೇಟ್ ಪಾಸ್ ಆಗುತ್ತೆ ದಟ್ ಈಸ್ ಕಡೆ ಫ್ರೀ ರನ್ನಿಂಗ್ ಸ್ಟೇಟು ಕ್ಯಾಪ್ಚರ್ ಸ್ಟೇಟು ಮತ್ತು ಫೇಸ್ ಲಾಕ್ಡ್ ಸ್ಟೇಟನ್ನ ಎಕ್ಸ್ಪ್ಲೈನ್ ಮಾಡಿ ನೀವು ನೀಟಾಗಿ ಬರೀಬೇಕಾಗುತ್ತೆ ಅದೇ ರೀತಿ ಮೆನ್ಷನ್ ದ ಅಪ್ಲಿಕೇಶನ್ಸ್ ಆಫ್ ಪಿ ಎಲ್ ಎಲ್ಲು ನಾನು ಜನರಲ್ಗೆ ವೇರಿಯಸ್ ಇಂಪಾರ್ಟೆಂಟ್ ಅಪ್ಲಿಕೇಶನ್ಸ್ ನನಗೆ ಎಕ್ಸ್ಪ್ಲೈನ್ ಮಾಡಿದ್ದೆ ಆ ಎಕ್ಸ್ಪ್ಲೈನ್ ಮಾಡಿರೋದ್ರೊಳಗೆ ನೀವು ಎಲ್ಲ ಅಪ್ಲಿಕೇಶನ್ಸ್ಗಳು ಬರ್ತವೆ ಅದನ್ನು ಲೀಸ್ಟ್ ಮಾಡಿರ್ತೀವಿ ಅದನ್ನು ನೀವು ಬರೀಬೇಕು ನೋಡಿ ಟುಡೇ ನಾವು ಇವತ್ತು ಏನು ಕವರ್ ಮಾಡಿದ್ವಿ ಅಂದರೆ ಅಟ್ ಈಸ್ ಅ ಬ್ಲಾಕ್ ಡಯಾಗ್ರಾಮ್ ಆಫ್ ಪಿ ಎಲ್ ಎಲ್ಲು ವರ್ಕಿಂಗ್ ಆಫ್ ಪಿ ಎಲ್ ಎಲ್ಲು ಮತ್ತು ದ ಅಪ್ಲಿಕೇಶನ್ಸ್ ಆಫ್ ಪಿ ಎಲ್ ಬಗ್ಗೆ ನಾವು ಕಂಪ್ಲೀಟ್ ಮಾಡಿದ್ವಿ ಇವತ್ತು ದಿಸ್ ಸೆಷನ್ಸ್ನ ನಾನು ಇವತ್ತು ಎಂಡ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಸೆಷನಲ್ಲಿ ನೆಕ್ಸ್ಟ್ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ದೇರ್ಫೋರ್ ಥ್ಯಾಂಕ್ ಯು